ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ವರ್ಷಾ. ವೆಲ್ಕಮ್ ಬ್ಯಾಕ್ ಟು ಅವರ್ ಯೂಟ್ಯೂಬ್ ಚಾನೆಲ್. ಸಿಟಿ ಲೈಫ್, ಟ್ರಾಫಿಕ್, ಪೊಲ್ಯೂಷನ್, ಇದರಿಂದೆಲ್ಲ ಬ್ರೇಕ್ ತೊಗೋಬೇಕು ಅಂತ ನಾವು ನಮ್ಮೂರಿಗೆ ಹೋಗಬೇಕು ಅಂತ ಅಂದ್ಕೊಂಡ್ವಿ. ನಮ್ಮೂರು ಯಾವುದು ಗೊತ್ತಾ? ದೊಡ್ಡಬೆಲೆ ಅಂತ ನೆಲಮಂಗ್ಲ ತಾಲೂಕು. ಆ ಊರಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಅಂತ ಒಂದಿದೆ. ಅದು ನಮ್ಮ ತಾತ ಅವರ ಮನೆ ದೇವರು. ಸೊ ಆ ದೇವಸ್ಥಾನಕ್ಕೆ ಹೋಗ್ತಿದ್ವಿ ಅಂದ ತಕ್ಷಣ ನನ್ನ ತಲೆಯಲ್ಲಿ ತುಂಬ ಕ್ವೆಶನ್ಸ್ ಹುಟ್ಟಿತು. ಆ ದೇವಸ್ಥಾನ ಎಷ್ಟು ವರ್ಷ ಆಯಿತು ಸ್ಟಾರ್ಟಾಗಿ? ಆ ಜಾಗದಲ್ಲೇ ಯಾಕೆ ದೇವ್ರನ್ನ ಪೂಜೆ ಮಾಡ್ತಾರೆ ಈ ಥರ? ಸೊ ನಾನು ಇದನ್ನೇ ಅರ್ಚಕರನ್ನ ಕೇಳಿದಾಗ ಅವ್ರು ತುಂಬ ಇಂಟ್ರೆಸ್ಟಿಂಗ್ ಆಗಿರೋ ಇನ್ಫಾರ್ಮೇಷನ್ಸ್ ನನಗೆ ಕೊಟ್ಟರು. ಆ್ಯಂಡ್ ಒಂದು ಸ್ಟೋರಿ ಕೂಡ ಹೇಳಿದ್ರು. ಈ ಸ್ಟೋರಿ, ಈ ಇನ್ಫಾರ್ಮೇಷನ್ ನೀವು ತಿಳ್ಕೊಬೇಕಂದ್ರೆ ಈ ವಿಡಿಯೋ ಕಂಪ್ಲೀಟಾಗಿ ನೀವು ನೋಡೋದನ್ನ ಮರಿಬಾರ್ದು. ಇಲ್ಲಿ ಆರ್ಚ್ ಕಾಣ್ತಾ ಇದೆಯಲ್ಲ, ಒಳಗಡೆ ಸ್ವಲ್ಪ ದೂರ ಹೋದ್ರೇ ದೇವಸ್ಥಾನ ಸಿಗುತ್ತೆ. ಆ್ಯಂಡ್ ಒನ್ ಮೋರ್ ಥಿಂಗ್ ಇಸ್, ನಮ್ಮೂರು ನಮ್ಮನ್ನ ಮಳೆಯಿಂದ ವೆಲ್ಕಮ್ ಮಾಡ್ತು. ಬ್ಯೂಟಿಫುಲ್ ಕ್ಲೈಮೇಟ್, ವೆದರ್ ಆ್ಯಂಡ್ ವಿಲೇಜ್ ವೈಬ್ಸ್ ಅಂತೀವಲ್ಲ, ಎಷ್ಟು ಪಾಸಿಟಿವ್ ಆಗಿತ್ತು ಗೊತ್ತಾ? ಸುತ್ತ ಗ್ರೀನರಿ, ಫ್ರೆಶ್ ಏರ್, ವಾವ್. ದೇವಸ್ಥಾನಕ್ಕೇನೋ ರೀಚ್ ಆದ್ವಿ, ಬಟ್ ಇನ್ನ ಓಪನ್ ಆಗಿರಲಿಲ್ಲ. ಸಾಯಂಕಾಲ 6:30 ಓಪನ್ ಆಗುತ್ತೆ ಅಂತ ಹೇಳಿದ್ರು. ಸೊ ಅಷ್ಟರಲ್ಲಿ ನಾವು ಹಳ್ಳಿಯೆಲ್ಲ ಒಂದು ಸಣ್ಣದಾಗಿ ರೌಂಡ್ ಹೊಡ್ಕೊಂಡು ಬರೋಣ ಅಂತ ಅಂದ್ಕೊಂಡ್ವಿ. ಯೂಶಲಿ ನಾವು ವೀಡಿಯೋಸ್ಗೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಕ್ತೀವಿ, ಬಟ್ ಈ ಪರ್ಟಿಕ್ಯುಲರ್ ಕ್ಲಿಪ್ಗೆ ನಾನು ಯಾವ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಹಾಕಿಲ್ಲ. ಏನಕ್ಕೆ ಅಂದರೆ ಅಲ್ಲಿದ್ದಂಥ ಒಂದು ಸೈಲೆನ್ಸ್, ಆ ಸೈಲೆನ್ಸ್ ಮಧ್ಯದಲ್ಲಿ ಪಕ್ಷಿಗಳ ಸೌಂಡ್ ಕೇಳೋಕೆ ಎಷ್ಟು ಪೀಸ್ಫುಲ್ ಆಗಿತ್ತು ಗೊತ್ತಾ? ನಾವು ವಾಪಸ್ ಬರೋಷ್ಟರಲ್ಲಿ ದೇವಸ್ಥಾನ ಓಪನ್ ಆಗಿತ್ತು. ಸೊ ಬಂದ ತಕ್ಷಣ ನಾವು ದೇವ್ರಿಗೆ ನಮಸ್ಕರಿಸಿ ಅದಾದಮೇಲೆ ಪೂಜೆ ಎಲ್ಲ ಮಾಡಿಸಿದ್ವಿ. ಆಮೇಲೆ ದೇವಸ್ಥಾನದ ಹಿಸ್ಟ್ರಿ ಎಲ್ಲ ಅರ್ಚಕರ ಹತ್ರ ಕೇಳಿ ತಿಳ್ಕೊಂಡ್ವಿ. ಇದು ಕಂಬದ ನರಸಿಂಹ ಅಂತ ಉಗ್ರ ರೂಪ ಬಂದಾಗ ಅವಾಗ ಶಾಂತವಾಗಬೇಕು ಅಂತ ಪ್ರಹ್ಲಾದ ಕೇಳ್ಕೊಂಡಾಗ ಆ ಶಾಂತ ಸ್ವರೂಪದಲ್ಲಿ ನಿನ್ನ ನಿಜ ರೂಪದ ಶಾಂತ ರೂಪ ತೋರಿಸಂದಾಗ ಲಕ್ಷ್ಮೀ ಸಮೇತನಾಗಿ ನಾರಾಯಣ ರೂಪದಲ್ಲಿ ಬರ್ತಾನೆ. ಅದಕ್ಕೋಸ್ಕರ ಲಕ್ಷ್ಮೀನ ನಾವು ಪಕ್ಕದಲ್ಲಿ ಇಟ್ಟಿದ್ದೀವಿ. ಶಾಂತವಾಗಿ ಅಂತೂ ಲಕ್ಷ್ಮೀ ಈ ಕಡೆ ಇದೆ. ವರ್ಷಗಳ ಇತಿಹಾಸ ಇರತಕ್ಕಂತಹ ದೇವಾಲಯ, ಚೋಳರ ಕಾಲದಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥದ್ದು. ಅವಳು ದಂಡೆತ್ತಿ ಹೋಗ್ಬೇಕಾದ್ರೆ ಈ ಮಧ್ಯದಾರಿಯಲ್ಲಿ ಕಾಡು ಇತ್ತಂತೆ. ಆ ಕಾಡಿನ ಮಧ್ಯದಲ್ಲಿ ಒಂದು ಕಂಬದ ರೂಪದಲ್ಲಿ ಒಂದು ಮರ ಬಿದ್ದಿತ್ತು ಅಂತ ಅವರ ಇದು. ಅದನ್ನ ಜರುಗಿಸಿ ಹೊರಗಡೆ ಹೋಗ್ಬೇಕು ಅಂತ ಪ್ರಯತ್ನ ಮಾಡಿದ್ದಾರೆ. ಆ ಪ್ರಯತ್ನದಲ್ಲಿ ಅವರು ವಿಫಲರಾಗಿ 7 ರಾತ್ರಿಗಳು ಆ ಕಾಡಿನಲ್ಲೇ ಕಳೆದಿದ್ದಾರಂತೆ. ಅದನ್ನ ಜರುಗಿಸಿ ಹೋಗೋದಕ್ಕೆ ಆಗಲಿಲ್ಲ. ಏನೋ ದಿವ್ಯವಾದಂಥ ಶಕ್ತಿ ಇದೆ ಇಲ್ಲಿ ಅಂತಕ್ಕಂಥದಕ್ಕೆ ಆ ಕಂಬವನ್ನು ನಿಲ್ಲಿಸಿ ಅದಕ್ಕೊಂದು ದೇವಾಲಯ ಕಟ್ಟಬೇಕು ಅಂತ ಮಾಡಿದ್ದಾರೆ. ಅದನ್ನು ಕಡಿಯೋದಕ್ಕೆ ಹೋದಾಗ ರಕ್ತ ಚಿಮ್ಮಿ ಬಂದಂಗೆ ಆಯ್ತಂತೆ ಅವ್ರಿಗೆ. ತಿರ್ಗಕ್ಕೆ ನಾನು ತಪ್ಪು ಬಿದ್ದಾಗ ಇಲ್ಲ ಭಗವಂತ, ಏನೋ ಇದರಲ್ಲಿ ಇತಿಹಾಸ ಇರಬೇಕು, ಶಕ್ತಿ ಇದೆ, ನಿನ್ನಲ್ಲಿ ಒಂದು ದೇವಾಲಯ ಕಟ್ಟಿವಿ ಅಂತ ದೇವಾಲಯ ಕಟ್ಟಿದರಂತೆ. ಕಟ್ಟಬೇಕಂತ 7 ರಾತ್ರಿಗಳಲ್ಲಿ ಕಂಬವನ್ನು ನೆನೆಸಿ, ಕಂಬದ ಮೇಲೆ ಕಂಬ, ಕಂಬದ ಮೇಲೆ ಕಂಬವನ್ನು ನೆನೆಸಿ 7 ದಿವಸದಲ್ಲಿ ದೇವಾಲಯ ನಿರ್ಮಾಣ ಮಾಡಿ ಅಲ್ಲಿನ ಕಾಡಿನಲ್ಲಿ ದೀಪ ಹಚ್ಚೋದಕ್ಕೆ ಒಂದು ದಾರಿಯನ್ನು ಮಾಡಿ ಬಂದೆ. ಇದೆಲ್ಲ ತುಂಬ ಅರಣ್ಯ ಇರ್ತಕ್ಕಂಥದ್ದು. ಊರು ಇಲ್ಲಿಂದ ಆಚೆಗೆ 1 ಕಿಲೋಮೀಟರ್ 2 ಕಿಲೋಮೀಟರ್ ದೂರದಲ್ಲಿ ಊರಿದೆ. ಆ ಊರಿನಲ್ಲಿ ಜನಗಳಿಗೆ ಹೇಳಿ ಇಲ್ಲೊಂದು ದೇವಾಲಯ ನಿರ್ಮಾಣ ಮಾಡಿದ್ದೀವಿ, ಇದೇ ಪೂಜಾ ಕೈಂಕರ್ಯ ಮಾಡೋದಕ್ಕೆ ಊರಿನಲ್ಲಿ ಯಾರನ್ನಾದ್ರು ನೇಮಿಸಿ ಅಂದರೆ ಅದು ಸನಾತನದಿಂದ ಬಂದಿರತಕ್ಕಂಥ ಅರ್ಚಕರು, ಪಟೇಲರು, ಶಾನುಭವರು ಇದ್ದಾರೆ. ಅದರಲ್ಲಿ ಅರ್ಚಕನೇ ಊರಿನಲ್ಲಿ ನೇಮಿಸಬೇಕು ಅಂತ ಅಲ್ಲಿಂದ ನಾವು ಈ 7ನೇ ತಲೆಮಾರಿನವರು ನಾವು ಈಗ ಮಾಡ್ತಾ ಇದ್ದೀವಿ. ನಮ್ಮ ತಾತ ಸನಾತನ 7 ಜನ್ಮದವರು ಬಂದು ಆ ದೇವಾಲಯಕ್ಕೆ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಕಾಡಿನಲ್ಲಿ ಏನೂ ಇಲ್ಲ, ಮಣ್ಣಿನಲ್ಲಿ ಸಾರಿಸೋದು, ಸಂಗೋಲ ಇಟ್ಕೊಂಡು ದಿವಸ ಬೆಳಿಗ್ಗೆ ಸಾಯಂಕಾಲ ದೀಪ ಹಚ್ಕೊಂಡು ಹೋಗ್ತಾರೆ. ಹಾಗೆ ಅಭಿವೃದ್ಧಿ ಹೊಂದಿ ಈ ಕಾಡು ಮುಂದೆ ಕಾಡೆಲ್ಲ ಕಡಿದು ಊರಾಗಿ, ಊರು ನಾಡಾಗಿ ಈಗ ಅಲ್ಲಿ ರಥೋತ್ಸವ ನಡೀತದೆ. 7 ರಾತ್ರಿಗಳಲ್ಲಿ ನಿರ್ಮಾಣ ಮಾಡೋದಕ್ಕೆ ಸಂಕಲ್ಪ ಮಾಡಿ 5 ದಿನದಲ್ಲಿ ಈ ರಥೋತ್ಸವ ನಡೀತದಂತೆ. ಬ್ರಹ್ಮರಥೋತ್ಸವ ಅಂದ ಉಬ್ಬ ನಕ್ಷತ್ರದಲ್ಲಿ ರಥೋತ್ಸವ ನಡೀತದೆ. ಫಾಲ್ಗುಣ ಮಾಸ ಶುಕ್ಲಪಕ್ಷದ ಚತುರ್ಥಿ ಅಥವಾ ಹುಣ್ಣಿಮೆ ದಿವಸ ಆ ರಥೋತ್ಸವ ನಡೀತದೆ. ವೈಭವದಲ್ಲಿ ಈ ಸುತ್ತ ಹಳ್ಳಿನಲ್ಲಿ ಎಲ್ಲೂ ಇಲ್ಲ, 24 ಹಳ್ಳಿ ಬರುತ್ತೆ ಈ ರೌಂಡಿಂಗ್ ಅಲ್ಲಿ, ಎಲ್ಲೂ ಜಾತ್ರೆ ನಡೆಯೋದಿಲ್ಲ. ಆದರೆ ಈ ಊರಿನಲ್ಲಿ ಜಾತ್ರೆ ನಡೀತದೆ. ಆ ಗಂಡು ಪಕ್ಷ ಬಂದು ಪ್ರದಕ್ಷಿಣೆ ಹಾಕಿದ ತಕ್ಷಣ ರಥವನ್ನು ಮುಂದೆ ಚಲನೆ ಮಾಡ್ತಾರೆ. ಒಂದು ಅಲ್ಲಿ ಮಣೆವಾಗಿ ರಥೋತ್ಸವದಲ್ಲಿ ನಿತ್ಯ ಕೈಂಕರ್ಯ ಏನು ನಡಬೇಕಂದ್ರೆ ಇದನ್ನು ಎಲ್ಲವನ್ನು 7 ದಿವಸನೂ ಒಬ್ಬೊಬ್ಬರು ಒಂದೊಂದು ದಿವಸ ಒಂದು ಸೇವೆ ಮಾಡ್ತಾರೆ. ಮಂತ್ರ ಅಂಕರಾರ್ಪಣ, ಧ್ವಜಾರೋಹಣ, ಬೇಲಿ ತಾಳಣ,
ಆಮೇಲೆ ಕಜೇಂದ್ರ ಮೋಕ್ಷ ಆಮೇಲೆ ಕಲ್ಯಾಣೋತ್ಸವ ಬೆಳಗ್ಗೆ ರಥೋತ್ಸವಕ್ಕೆ ಮುಂಚೆ ಮಂಟಪಪುಡಿ ಅಂತ ಹಾಕ್ತಿದ್ರು ಮಂಟಪಪುಡಿ ಅಂದ್ರೆ ಎಲ್ಲಾ ಕಡೆನೂ ಪಾನಕೇಸರಿ ಬೆಳೆಯಲ್ಲಿ ಮಾಡ್ತಾರೆ ಅಲ್ಲಿ ಹೋಗಿ ಪೂಜೆ ಸ್ವೀಕಾರ ಮಾಡಿ ಬಂದು ರಥದಲ್ಲಿ ಬಂದು ರಥದಲ್ಲಿ ಮೂರು ಪ್ರದಕ್ಷಿಣೆ ಹಾಕಿ ಅಲ್ಲಿ ಮನೆಯವಂತ ಮಾಡ್ತಾರೆ ಅಂದ್ರೆ ದಾಸಯ್ಯಗಳು ಬಂದು ಅಲ್ಲಿ ಹಳಸಿನ ತೊಳೆ ಕಜೆಯ ಇದೆಲ್ಲ ಮಾಡಿ ಇಟ್ಟು ಮೂರು ಏಳು ಜನ ಅದನ್ನ ಭಕ್ಷಣೆ ಮಾಡಿ ಆದ್ಮೇಲೆ ರಥಾರೋಹಣದಲ್ಲಿ ಹೋಮ ಆದ್ಮೇಲೆ ರಥದಲ್ಲಿ ಇರತಕ್ಕಂತ ಮೂರು ದೇವರಿಗೆ ಉತ್ಸವ ಮೂರ್ತಿಗೆ ರಕ್ಷಣೆ ಇಟ್ಟು ಆದ್ಮೇಲೆ ರಥಾರೋಹಣವನ್ನು ಎಳೆದು ಹೀಗೆ ಮಾಡ್ತಾರೆ. ರಾತ್ರಿ ಕೂಡ ಒಂದು ದೇವಸ್ಥಾನದ ಪ್ರಾಕಾರದಲ್ಲಿ ಬರ್ತದೆ ದೇವಸ್ಥಾನ ಸುತ್ತ ಊರಿನವರು ಗ್ರಾಮಸ್ಥರು ಅಕ್ಕಪಕ್ಕದವರು ಸೇರಿ ರಥೋತ್ಸವ ಹೇಳಿದು ತಾಸ ನಿಲ್ಲಿಸಿ ಅಲ್ಲಿಂದ ತಿರುಗಾ ಧೂಳಿತ್ಸವ ಅಂತ ಮಾಡ್ತಾರೆ. ಧೂಳಿತ್ಸವ ಆದ್ಮೇಲೆ ರಾತ್ರಿಗೆ ತಿರುಗ ಪಾಲಕಿ ಉತ್ಸವ ಆಗ್ತದೆ. ಪಾಲಕಿ ಉತ್ಸವ ಆದ್ಮೇಲೆ ಬೆಳಗ್ಗೆ ಹರಿದ್ಯುತಿ ಉತ್ಸವ ಆಗುತ್ತೆ. ಹೀಗೆ ಏಳು ದಿವಸ ನಿರಂತರವಾಗಿ ಉತ್ಸವ ನಡೀತದೆ. ಗ್ರಾಮಸ್ಥರು ಮತ್ತು ಸರ್ಕಾರದವರು ಈಗ ಸರ್ಕಾರ ತಗೊಂಡಿರೋದ್ರಿಂದ ಸರ್ಕಾರದ ವತಿಯಿಂದ ಗ್ರಾಮಸ್ಥರು ವತಿಯಿಂದ ಅಕ್ಕಪಕ್ಕದ ಜನಗಳ ಸಮೂಹದಿಂದ ಈಗ ವಿಜೃಂಭಣೆಯಾಗಿ ನಡೀತದೆ. ಭಗವಂತನಿಗೆ ಒಡವೆ ವಸ್ತ್ರಗದಾದಿಗಳೆಲ್ಲ ಧನ ಸಹಾಯದ ರೂಪದಲ್ಲಿ ಮಾಡ್ತದೆ. ಇತ್ತಿನ ಎರಡು ವರ್ಷದಿಂದ ಈಚೆಗೆ ದೇವಾಲಯವನ್ನು ನವೀಕರಣ ಮಾಡಿದ್ವಿ. ಹಳೆಯ ದೇವಸ್ಥಾನಕ್ಕಿಂತ ಹೊಸ ದೇವಸ್ಥಾನವನ್ನು ಮಾಡಬೇಕು ಅಂತ ಊರಿನವರು ಅಕ್ಕಪಕ್ಕದ ಜನ ಗ್ರಾಮಸ್ಥರೆಲ್ಲ ಪ್ರಯತ್ನ ಮಾಡಿದ್ದಕ್ಕೆ ಊರು ಕಟ್ಟಡವನ್ನು ಕೆಡುವಬಾರ್ದು ಅದಕ್ಕೆ ನವೀಕರಣ ಮಾಡಬೇಕು ಅಂತ ಸುತ್ತಲೂ ಈಗಿನ ರೂಪದಲ್ಲಿ ನವೀಕರಣ ಮಾಡಿ ಈಗ 35 ಲಕ್ಷದಲ್ಲಿ ದೇವಸ್ಥಾನವನ್ನು ನವೀಕರಣ ಮಾಡಿದ್ದಾರೆ. ಧನ ಸಹಾಯ ಭಕ್ತಾದಿಗಳನ್ನು ಕೊಡ್ತಾ ಇದ್ದಾರೆ. ಹಾಗೆ ನಿಜಮಣೆಯಿಂದ ಭಗವಂತನಿಗೆ ಕಾಣಿಕೆ ರೂಪದಲ್ಲಿ ಬರ್ತಾ ಇರುತ್ತೆ. ಹೀಗೆ ನಿತ್ಯ ಕೈಂಕರ್ಯ ನಡೀತದೆ. ಉತ್ಸವ ಮಾಸೋತ್ಸವ ಪಕ್ಷೋತ್ಸವ ರಥೋತ್ಸವ ಇತ್ಯಾದಿಗಳೆಲ್ಲ ನಡೀತದೆ. ಪ್ರತಿ ತಿಂಗಳಲ್ಲೂ ಒಂದೊಂದು ಉತ್ಸವ ಇರುತ್ತೆ, ಅಭಿಷೇಕ ಆಗುತ್ತೆ. ದಿವಸ ಬೆಳಿಗ್ಗೆ ಶನಿವಾರ ಮತ್ತು ಮಂಗಳವಾರದಲ್ಲಿ ವಿಶೇಷ ಪೂಜೆ ಇರುತ್ತೆ. ಹೀಗೆ ನಡ್ಕೊಂಡು ಅನುಚಿತವಾಗಿ ಹೋಗ್ತಾ ಇದೆ. ಹಾಗೆ ಭಕ್ತಾದಿ ಸಮೂಹ ಜಾಸ್ತಿ ಆಗ್ತಾ ಇದೆ. ಒಡವೆ ವಸ್ತಾದಿಗಳು ಅವನಿಗೆ ದಾನ ರೂಪದಲ್ಲಿ ಕೊಡ್ತಾ ಇದ್ದಾರೆ ಭಗವಂತನಿಗೆ. ಕಂಬಕ್ಕೆ ನಾವು ಅಲಂಕಾರವನ್ನು ಮಾಡಿರ್ತೀವಿ, ಬೇರೆ ಎಲ್ಲೂ ಇಲ್ಲ. ಅದಕ್ಕೆ ಶಂಕಾಕೃತಿನಲ್ಲಿ ಆ ಭಗವಂತನ ಶಂಕಾಕೃತಿನಲ್ಲಿ ಈ ಕಟ್ಟಡದಲ್ಲಿ ಎಲ್ಲಾ ಕಡೆಯೂ ಕೂಡ ಶಂಕಾಕೃತಿನೇ ಇದೆ. ಈ ಕಂಬದಲ್ಲಿ ಶಂಕಾಕೃತಿ ಇದೆ, ಇಲ್ಲಿ ಒಳಗಡೆ ಏನಿದೆ ಅದೆಲ್ಲ ಹಳೆಯದು, ಹಳೆಯ ಕಾಲದ. ಈಗ ನಾವೇನು ಹೊರಗಡೆ ಮಾತ್ರ ಈ ಕಲ್ಲಿನಲ್ಲಿ ಇದನ್ನೆಲ್ಲ ಈಗ ಮಾಡಿಸಿರೋದು ನಾವು ನವೀನ ಕಾಲದಲ್ಲಿ. ಈಗ ಆಗಿನ ಕಾಲದಲ್ಲಿ ಒಂದೇ ಒಂದು ನಾವು ಅದನ್ನ ಬೇರೆ ವ್ಯವಸ್ಥೆ ಮಾಡಿಲ್ಲ, ಅದನ್ನ ಹಳೆಯದು ಉಳಿಸಿಕೊಂಡು ಹೊಸದಲ್ಲಿ ನಾವು ಬೇರೆ ಏನ್ ಬೇಕಾದ್ರೂ ಮಾಡಿದ್ವಿ. ಕೇಳಿಸ್ಕೊಂಡ್ರಲ್ಲ ಈ ದೇವಸ್ಥಾನದ ಇತಿಹಾಸ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ನೀವು ಕೂಡ ನಿಮ್ಮ ಊರಲ್ಲಿ ಇದೇ ತರ ಹಳೆ ದೇವಸ್ಥಾನ ಇದ್ರೆ ಅದರ ಇತಿಹಾಸ ತಿಳ್ಕೊಳ್ಳಕ್ಕೆ ಟ್ರೈ ಮಾಡಿ. ಯಾರಿಗೆ ಗೊತ್ತು, ನಿಮಗೂ ಕೂಡ ಇದೇ ತರ ಇಂಟ್ರೆಸ್ಟಿಂಗ್ ವಿಷಯಗಳು ಸಿಗಬಹುದು. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸದ್ಯಕ್ಕೆ ಹೊರಡ್ತೀನಿ, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಂಟಿಲ್ ದೆನ್ ಟೇಕ್ ಕೇರ್ ಆ್ಯಂಡ್ ಸಿ ಯು ಸೂನ್.